ಎಲ್ರಿಗೂ ನಮಸ್ಕಾರ. ಅಧಿಕ ಮಾಸದ 29ನೆಯ ದಿವಸ ಮಿತ್ರ ನಾಮಕ ದ್ವಾದಶ ಆದಿತ್ಯರ ಅಂತರ್ಯಾಮಿ ರೂಪ ಜನಾರ್ದನನನ್ನು ಆರಾಧಿಸ್ತೇವೆ. ಜ ಎಂದರೆ ಹುಟ್ಟು ಅಂತ, ನ ಎಂದರೆ ಇಲ್ಲದವನು, ಅಂದರೆ ಜನ ಅಂದರೆ ಹುಟ್ಟದವನು ಅಂತ ಅರ್ಥ. ಅರ್ಧನ ಅಂದರೆ ಸಜ್ಜನರ ಹುಟ್ಟನ್ನು ನಿಲ್ಲಿಸಿ ಸಂಸಾರದಿಂದ ತಪ್ಪಿಸುವವನು. ನೋಡಿ, ಜನ ಅಂದರೆ ಹುಟ್ಟದವನು, ಅರ್ಧನ ಅಂದರೆ ಹುಟ್ಟನ್ನು ನಿಲ್ಲಿಸ್ತಕ್ಕಂಥವು. ಯಾವ ಹುಟ್ಟನ್ನು ನಿಲ್ಲಿಸ್ತಾನೆ? ಸಜ್ಜನರ ಹುಟ್ಟನ್ನು ನಿಲ್ಲಿಸ್ತಾನೆ, ಅಂದರೆ ಅವರಿಗೆ ಮುಕ್ತಿ ಕೊಡ್ತಾನೆ, ಸಂಸಾರದಿಂದ ತಪ್ಪಿಸ್ತಾನೆ, ಅಂದರೆ ಮೋಕ್ಷ ಕೊಡ್ತಾನೆ ಅಂತ ಅರ್ಥ. ಇದು ಜನಾರ್ದನ ರೂಪ. ಜನಾರ್ದನನ್ನು ಆರಾಧಿಸ್ತೇವೆ. ಮನೆ ಮೇಲೆ ಬರೆದ್ಬಿಟ್ಟು ರಂಗೋಲಿನ ಲಕ್ಷ್ಮೀನಾರಾಯಣರ ವಿಗ್ರಹವನ್ನು ಇಟ್ಟು ಗೆಜ್ಜೆ ವಸ್ತ್ರ ಏರಿಸಿ 2 ತುಪ್ಪದ ದೀಪ ಹಚ್ಚಿ ಷೋಡಶೋಪಚಾರ ಪೂಜೆ ಮಾಡಿ 33 ಆರತಿ 33 ನಮಸ್ಕಾರವನ್ನು ಮಾಡಿ ಮುತ್ತೈದೆಗೆ ಎರಡಿಕೆಯನ್ನು ಕೊಡ್ತಕ್ಕಂಥದ್ದು. ಅಂದು ಮುತ್ತೈದೆಗೆ ವೀಳ್ಯದೆಲೆ, ಅಡಿಕೆ, ದಕ್ಷಿಣೆ, ತೆಂಗಿನಕಾಯಿ, ಹಣ್ಣು, ಅರಿಶಿನ, ಕುಂಕುಮದ ಪೊಟ್ನ, ಬಳೆ ಬಿಚ್ಚೋಲೆ, ಬೆಲ್ಲ ಇಷ್ಟು ಕೊಡೋದ್ರ ಜೊತೆಗೆ ಕಡಲೆಬೇಳೆಯನ್ನು ಇಟ್ಟು ಕೊಡಬೇಕಾಗುತ್ತೆ. ಹೀಗೆ ಮುಗಿಯತ್ತೆ. ಏನಂದರೆ 33 ದಿವಸದಲ್ಲಿ ಅವ್ರ ದಾನ ಇಷ್ಟು ಹೇಳಿದ್ದಾರೆ. ಅಮಾವಾಸ್ಯೆ ತನಕ, ಏಕಾದಶಿ ಬಿಟ್ಬಿಟ್ಟಿದ್ದಾರೆ, ಅಮಾವಾಸ್ಯೆ ತನಕ ಹೇಳಿದ್ದಾರೆ. ಹಾಗೂ ಮತ್ತು ನೆಕ್ಸ್ಟು ಶುದ್ಧ ಪಾಡ್ಯ ಏನು ಮಾಡ್ತಾರೆ, ಮಾಮೂಲಿ 1-2 ಕೊಡಿ, ಎಲ್ಲ ಹೀಗೆ ಹೇಳಿದ್ನಲ್ಲ, ವೀಳ್ಯದೆಲೆ, ಅಡಿಕೆ, ದಕ್ಷಿಣೆ, ತಾಂಬೂಲ ಎಲ್ಲ ಅದನ್ನು ಇಟ್ಟುಕೊಡಿ ಅಂತ ಹೇಳಿದ್ದಾರೆ. ಸೊ ಇದಿಷ್ಟು ಆಗುತ್ತೆ. ಇನ್ನು ಉಳಿದಂತೆ ನೀವು ಯಾರಿಗೆ ಏನು ಬೇಕಾದರೂ ದಾನವನ್ನು ಮಾಡಬಹುದು. ನಾವು ಮುಂಚೆ ಎಲ್ಲ ತಿಳಿಸಿದಂಗೆ ಏನು ಬೇಕಾದರೂ ಕೊಡಬಹುದು. ಇಲ್ಲಿಗೆ ಅವರು ಹೇಳಿರ್ತಕ್ಕಂಥ ದಾನಗಳ ಒಂದು ಲಿಸ್ಟು ಏನು ಕೊಟ್ಟಿದ್ದಾರೆ ಅದು ಸಂಪೂರ್ಣವಾಗುತ್ತೆ. ಜನಾರ್ದನನ್ನು ಪೂಜೆ ಮಾಡಿ ಆರತಿ ಮಾಡಬೇಕು. ಆರತಿ ಮಾಡಬೇಕಾದ್ರೆ ಆರತಿ ಹಾಡನ್ನು ಬರೆದಿದ್ದೀನಿ. ಆ ಆರತಿ ಹಾಡನ್ನು ಶ್ರೀಮತಿ ವಿಜಯಲಕ್ಷ್ಮಿ ಭಟ್ ಅವರು ಹಾಡಿದ್ದಾರೆ. ಧನ್ಯವಾದಗಳು. ಜನಾರ್ದನನು ಜನರ ಕಷ್ಟ ಕಳೆವನು, ಸಾಧಕರಿಗೆ ಮೋಕ್ಷವೀವ ನಾರಾಯಣನು. ಭಕ್ತರ ರಕ್ಷಕನು, ದುಷ್ಟರ ಶಿಕ್ಷಕನು, ಜನಾರ್ದನ ಸ್ವಾಮಿಗೆ ಆರತಿ ಬೆಳಗಿರೆ, ಆರತಿ ಬೆಳಗಿರೆ. ಅಗರು ಚಂದನ ಧೂಪ ಗುಗುಳ ಸಾಂಬ್ರಾಣಿ ಘಮಘಮಿಸುವ ಧೂಪಾರತಿಯ. ಅಗರು ಚಂದನ ಧೂಪ ಗುಗುಳ ಸಾಂಬ್ರಾಣಿ ಘಮಘಮಿಸುವ ಧೂಪಾರತಿಯ. ಖಗವಾಹನ ನಗೆ ಮೊಗದ ರಸ ನಾದ, ಖಗವಾಹನ ನಗೆ ಮೊಗದ ರಸ ನಾದ, ಜನಾರ್ದನ ಸ್ವಾಮಿಗೆ ಆರತಿ ಬೆಳಗಿರೆ, ಜನಾರ್ದನ ಸ್ವಾಮಿಗೆ ಆರತಿ ಬೆಳಗಿರೆ. ಪರತರ ಪರತತ್ವ ಪರಮ ಪವನನಿಗೆ, ಪರಮ ಮಂಗಳ ಶುಭದಾಯಕಗೆ. ಪರತರ ಪರತತ್ವ ಪರಮ ಪವನನಿಗೆ, ಪರಮ ಮಂಗಳ ಶುಭದಾಯಕಗೆ. ಪರಿಪೂರ್ಣ ಅನುಗ್ರಹ ಪ್ರಾಪ್ತಿಗಾಗಿ, ಪರಿಪೂರ್ಣ ಅನುಗ್ರಹ ಪ್ರಾಪ್ತಿಗಾಗಿ, ಜನಾರ್ದನ ಸ್ವಾಮಿಗೆ ಆರತಿ ಬೆಳಗಿರೆ, ಜನಾರ್ದನ ಸ್ವಾಮಿಗೆ ಆರತಿ ಬೆಳಗಿರೆ, ಆರತಿ ಬೆಳಗಿರೆ, ಆರತಿ ಬೆಳಗಿರೆ.